ಈಗ ಕೇಂದ್ರದಿಂದ ರಾಜ್ಯಕ್ಕೆ ತೆರಿಗೆ ಪಾಲು ಕಂತು ಬಂದಿದೆ. ಈಗ ನೋಡಪ್ಪ, 6498 ನಮಗೆ 31,000 crore ಹೆಚ್ಚಾಗಿ ಇದಕ್ಕೆ ಉತ್ತರ ಪ್ರದೇಶಕ್ಕೆ ನಮಗೂ ಅವ್ರಿಗೂ ಎಷ್ಟೊಂದು ವ್ಯತ್ಯಾಸ ಅಲ್ವರಿ ಅಲ್ವಾ? ನಮಗೆ ತೆರಿಗೆ ಪಾಲಿನಲ್ಲಿ ಅನ್ಯಾಯ ಆಗಿದೆ ಅಂತೇಳಿ ಜನರು ಧ್ವನಿ ಎತ್ತಬೇಕು. ಬಿಜೆಪಿಯವರು ಕೇಂದ್ರ ಸರ್ಕಾರವನ್ನು ಸಮರ್ಥನೆ ಮಾಡ್ಕೊಂಡು ಮಾತಾಡ್ತಾ ಕರ್ನಾಟಕದ ಜನರಿಗೆ ಮಾಡತಕ್ಕಂಥ ದ್ರೋಹ ಅದು. ಪ್ರಹ್ಲಾದ್ ಜೋಶಿ ಇರ್ಬೋದು, ಇನ್ಯಾರೇ ಇರ್ಬೋದು, ಇಷ್ಟೊಂದು ಜನ ಎಂಪಿಗಳು ಗೆಲ್ಲಿಸ್ಕೊಟ್ರಾಗ ಕರ್ನಾಟಕದ ಪರ ಧ್ವನಿ ಎತ್ತಬೇಕಲ್ಲ. ಅವರು ಧ್ವನಿ ಎತ್ತಿಲ್ಲ ಇವತ್ತಿನವರಿಗೆ. ಕರ್ನಾಟಕಕ್ಕೆ ಸುಮಾರು 60,000 crore ನಷ್ಟ ಆಗಿದೆ ತೆರಿಗೆ ಹಂಚಿಕೆ ನಡೆ 5 ವರ್ಷಗಳು. ಅದು ನೋಡೋಣ, ಮಾತಾಡ್ತೀವಿ. ಎಲ್ಲ ಹುಬ್ಳಿ ಗಲಭೆ ಕೇಸ್ ವಾಪಸ್ ತಗೊಂಡ್ರೆ ಬಿಜೆಪಿ ಪ್ರೊಟೆಸ್ಟ್ ಮುಂದಾಗಿದೆ, ಎಲ್ಲ ಕಡೆ ಪ್ರೊಟೆಸ್ಟ್ ಮಾಡ್ತೀವಿ. ಹುಬ್ಳಿದು ಗಲಭೆ ಬಿಜೆಪಿಯವರು ಯಾವಾಗಲೂ ಈಗ ಅವರೆಲ್ಲ ತಗೊಂಡ್ರಲ್ಲ ಆರ್ ಎಸ್ ಎಸ್ ನವ್ರದ್ದು. ಆಗ ದೇರ್ ಇಸ್ ಎ ಕಮಿಟಿ, ಕ್ಯಾಬಿನೆಟ್ ಸಬ್ ಕಮಿಟಿ ಇದೆ, ಅದಕ್ಕೆ ಹೋಮ್ ಮಿನಿಸ್ಟರ್ ಅಧ್ಯಕ್ಷರಾಗಿರ್ತಾರೆ. ಅವರು ತೀರ್ಮಾನ ಮಾಡಿರೋದು ಕ್ಯಾಬಿನೆಟ್ ಮುಂದೆ ತಗೊಂಡ್ಬಂದಿದ್ದು ಕ್ಯಾಬಿನೆಟ್ ಒಪ್ಕೊಂಡಿದೆ. ನಂಬರ್ ಒನ್, ಇದು ಕೋರ್ಟ್ನಲ್ಲಿ ಸಬ್ಮಿಟ್ ಆಗಬೇಕು. ಕೋರ್ಟ್ ಒಪ್ಕೊಂಡಾಗ ಮಾತ್ರ ಇದು ವಿಡ್ರಾ ಮಾಡಲಿಕ್ಕೆ ಆಗುತ್ತೆ. ಕೇಂದ್ರದಿಂದ ರಾಜ್ಯಕ್ಕೆ ತೆರಿಗೆ ಪಾಲು ಕಂತು ಬಂದಿದೆ. ಈಗ ನೋಡಪ್ಪ, 6498 ನಮಗೆ 31,000 crore ಹೆಚ್ಚಾಗಿ ಇದಕ್ಕೆ ಉತ್ತರ ಪ್ರದೇಶಕ್ಕೆ ನಮಗೂ ಅವ್ರಿಗೂ ಎಷ್ಟೊಂದು ವ್ಯತ್ಯಾಸ ಅಲ್ವರಿ ಅಲ್ವಾ? ನಮಗೆ ತೆರಿಗೆ ಪಾಲಿನಲ್ಲಿ ಅನ್ಯಾಯ ಆಗಿದೆ ಅಂತೇಳಿ ಜನರು ಧ್ವನಿ ಎತ್ತಬೇಕು. ಬಿಜೆಪಿಯವರು ಕೇಂದ್ರ ಸರ್ಕಾರವನ್ನು ಸಮರ್ಥನೆ ಮಾಡ್ಕೊಂಡು ಮಾತಾಡ್ತಾ ಕರ್ನಾಟಕದ ಜನರಿಗೆ ಮಾಡತಕ್ಕಂಥ ದ್ರೋಹ ಅದು. ಪ್ರಹ್ಲಾದ್ ಜೋಶಿ ಇರ್ಬೋದು, ಇನ್ಯಾರೇ ಇರ್ಬೋದು, ಇಷ್ಟೊಂದು ಜನ ಎಂಪಿಗಳು ಗೆಲ್ಲಿಸ್ಕೊಟ್ರಾಗ ಕರ್ನಾಟಕದ ಪರ ಧ್ವನಿ ಎತ್ತಬೇಕಲ್ಲ. ಅವರು ಧ್ವನಿ ಎತ್ತಿಲ್ಲ ಇವತ್ತಿನವರಿಗೆ. ಕರ್ನಾಟಕಕ್ಕೆ ಸುಮಾರು 60,000 crore ನಷ್ಟ ಆಗಿದೆ ತೆರಿಗೆ ಹಂಚಿಕೆ ನಡೆ 5 ವರ್ಷಗಳು. ಅದು ನೋಡೋಣ, ಮಾತಾಡ್ತೀವಿ. ಹುಬ್ಳಿ ಗಲಭೆ ಕೇಸ್ ವಾಪಸ್ ತಗೊಂಡ್ರೆ ಬಿಜೆಪಿ ಪ್ರೊಟೆಸ್ಟ್ ಮುಂದಾಗಿದೆ, ಎಲ್ಲ ಕಡೆ ಪ್ರೊಟೆಸ್ಟ್ ಮಾಡ್ತೀವಿ. ಹುಬ್ಳಿದು ಗಲಭೆ ಬಿಜೆಪಿಯವರು ಯಾವಾಗಲೂ ಈಗ ಅವರೆಲ್ಲ ತಗೊಂಡ್ರಲ್ಲ ಆರ್ ಎಸ್ ಎಸ್ ನವ್ರದ್ದು. ಆಗ ದೇರ್ ಇಸ್ ಎ ಕಮಿಟಿ, ಕ್ಯಾಬಿನೆಟ್ ಸಬ್ ಕಮಿಟಿ ಇದೆ, ಅದಕ್ಕೆ ಹೋಮ್ ಮಿನಿಸ್ಟರ್ ಅಧ್ಯಕ್ಷರಾಗಿರ್ತಾರೆ. ಅವರು ತೀರ್ಮಾನ ಮಾಡಿರೋದು ಕ್ಯಾಬಿನೆಟ್ ಮುಂದೆ ತಗೊಂಡ್ಬಂದಿದ್ದು ಕ್ಯಾಬಿನೆಟ್ ಒಪ್ಕೊಂಡಿದೆ. ನಂಬರ್ ಒನ್, ಇದು ಕೋರ್ಟ್ನಲ್ಲಿ ಸಬ್ಮಿಟ್ ಆಗಬೇಕು. ಕೋರ್ಟ್ ಒಪ್ಕೊಂಡಾಗ ಮಾತ್ರ ಇದು ವಿಡ್ರಾ ಮಾಡಲಿಕ್ಕೆ ಆಗುತ್ತೆ.